83ನ ಸ್ಟೋರಿ. ನೋ ವರ್ಕ್ ನೋ ಫುಡ್, ಕೆಲಸ ಇಲ್ಲ ಊಟ ಇಲ್ಲ, ಸಿಂಪಲ್ ಅಷ್ಟೇ. ಅಷ್ಟೇ ತನ್ನ ಕುಟುಂಬ ಮುಚ್ಚಿಬಿಟ್ಟು ಮನೆ ಬಂದ ಕೂಡ ತಂದೆ ತಾಯಿ ಇಲ್ಲ, ಓಡೋ ಟ್ಯೂಷನ್ ಕ್ಲಾಸಿಗೆ ಹೋಗು. ಥೋ, ಎಂಥ ತಂದೆ ತಾಯಿ, ಮನುಷ್ಯನ ಮುರುಗನ ತಂದೆನದು, ನಾಯಿಗಳು ಎಲ್ಲಿಗೆ ಮದುವೆಗೆ ಹೋಗಿದ್ದು. ಸ್ಕೂಲಿಗೆ ಬಂದರೆ ಸ್ಕೂಲ್ ಟೀಚರ್ ಕರ್ತೀವಿ ಅವ್ರು ಹೇಳಿಕೊಡೋಕ್ಕೆ, ಮಕ್ಕಳು ಕಿವಿ ಕೊಟ್ಟೆ ಪೂರ್ತಿ ಪಿಕಪ್ ಮಾಡಬೇಕು. ಕ್ಲಾಸಿಗೆ ಬಂದು ಟೀಚರ್ನ ಡಿಸ್ಟರ್ಬ್ ಮಾಡ್ತಾರೆ, ಏನು ಸಂಸ್ಕೃತಿ ಇದು? ಮನೆಗೆ ಹೋದರೆ ಡಿಸ್ಟರ್ಬ್ ಇರೋ ತಂದೆ ತಾಯಿ, ತಂದೆ ತಾಯಿಯಿಂದ ಬಾಯಿನಲ್ಲಿ ಏನು ಬಂದ್ರೂ ಅದು ದೇವ್ರ ಭಾಷಪ್ಪ. ತಂದೆ ತಾಯಿ ಅದೇ ಥರ ಕೆಲಸ ಮಾಡಬೇಕು. ಇಷ್ಟೇ ಆದರೆ ಕುಟುಂಬ ಆಗಿದ್ದು, ಆ ಕುಟುಂಬದಲ್ಲಿ ನಿಮಗೆ ಗೊತ್ತಾಗಿದ್ದು, ಏ ಕುಟುಂಬ ಫ್ಯಾಮಿಲಿ ಇಷ್ಟಕ್ಕೆ ಇಷ್ಟಕ್ಕೆ ಪ್ರೇಷಕ್ಕೆ ಗ್ರೋಸ್ಗೆ ಏ ಕುಟುಂಬ ಯಾವಾಗ ಕೂತ್ಕೊಳ್ತಾರೆ, ಒಟ್ಟಿಗೆ ಊಟ ಮಾಡ್ತಾರೆ, ಒಟ್ಟಿಗೆ ಪ್ರಾರ್ಥನೆ ಮಾಡ್ತಾರೆ, ಆ ಕುಟುಂಬ ಯಾವಾಗ ಶ್ರೀಮಂತರ ಆಗುತ್ತೆ? ಶ್ರೀಮಂತರ ಮೇಲೆ ದುಡ್ಡು ಮೇಲೆ ಅಲ್ಲ, ಖುಷಿ ಶಕ್ತಿ ಎಲ್ಲರೂ ಸೌಕರ್ಯ ಮತ್ತು ಬಗ್ಗೆ ಹೇಳ್ತೀವಿ. ಒಳ್ಳೆ ಸೋಫಾ ಬೇಕು, ಒಳ್ಳೆ ಬೆಡ್ ಬೇಕು, ಬಟ್ ಸೌಕರ್ಯ ನೋಡಿಕೊಂಡು ಮನೆ ರೆಡಿ ಮಾಡಿದ್ರೆ ನಿಮಗೆ ಜ್ವರ ಬರುತ್ತೆ. ಶಕ್ತಿ ಎಷ್ಟು ಶಕ್ತಿ ಬಂದಿದೆ ಅದ್ರ ಬಗ್ಗೆ ಯಾರು ಮಾತಾಡಿಲ್ಲ, ಅದ್ರ ಬಗ್ಗೆ ಮಾತಾಡಬೇಕು. ಅದು ಮಾತಾಡಬೇಕಂದ್ರೆ ಅದು ಕುಟುಂಬ ಒಟ್ಟಿಗೆ ಕೆಲಸ ಮಾಡುವಾಗ ಒಟ್ಟಿಗೆ ಮರನಲ್ಲಿ ಕ್ಲೈಮ್ ಮಾಡ್ತಾರೆ, ಅನ್ನು ಅವರೇ ಪ್ಲಕ್ ಮಾಡ್ತಾರೆ, ಅವ್ರ ಮನೆಯಿಂದ ಎಲ್ಲ ಕೆಲಸ ಮಾಡುವ ಶಕ್ತಿ. ನಮ್ಮದು ಶಕ್ತಿ ಒಂದೊಂದು ದಿನ ಇಂಪ್ರೂವ್ ಮಾಡ್ತಾರೆ ವಿಷಯ ಮಾತಾಡಲ್ಲ. ಆ ಶಕ್ತಿ ಬರೋಕ್ಕೆ ಮುಂಚೆ ನಾವು ಹೋಗ್ತಾರೆ ಎಲ್ಲಿ ಗೊತ್ತಾ, ಆಸ್ಪತ್ರೆಗಳು ನಮ್ಮ ಸಹಿಸೋಕ್ಕೆ, ಮಾತ್ರೆಗಳು ಚುಚ್ಚಕ್ಕೆ. ವ್ಯಾಯಾಮ ಮಾಡಿದರೆ ಆ ಮಾತ್ರೆ ಹೋಗುತ್ತೆ. ವ್ಯಾಯಾಮ ಯಾವಾಗ ಮಾಡಿಲ್ಲ ಆವಾಗ ನಿಮಗೆ ಜ್ವರ ಬಂದೇ ಬರುತ್ತೆ. ಏನು ವ್ಯಾಯಾಮ, ಮನೆ ಕೆಲಸ, ಜಮೀನು ಕೆಲಸ, ಜಮೀನು ಮೇಲೆ ಕೊಟ್ಟ ಪ್ರೀತಿನೇ ಒಂದು ದೊಡ್ಡ ವ್ಯಾಯಾಮ. ಅವು ಜಿಮ್ಮಿಗೆ ಹೋಗೋಕ್ಕೆ ಅವಶ್ಯ, ಕರಾಟೆ ಕ್ಲಾಸಿಗೆ ಹೋಗೋಕ್ಕೆ ಅವಶ್ಯಕ ಇದ್ದ, ಇದೇ ದೇವಸ್ಥಾನಕ್ಕೆ ಹೋಗೋಕ್ಕೆ ಅವಶ್ಯಕ ಇದೆ. ಹೋಗ್ತಾರೆ ಒಂದ್ಸತಿ ಹೋಗುವಾಗ ಅದು ಕ್ಲೀನ್ ಮಾಡೋಕ್ಕೆ, ಟಚ್ಅಪ್ ಮಾಡೋಕ್ಕೆ, ಸ್ವಲ್ಪ ಏನೇನ ಗಲೀಜಿದ್ದರೆ ಸ್ವಲ್ಪ ಸೀದ ಮಾಡಿಸೋಕ್ಕೆ, ಬಾಕಿ ಎಲ್ಲ ಪರಿಶುದ್ಧ ಇರುತ್ತೆ. ಆ ಕುಟುಂಬದಲ್ಲಿ ನಿಮಗೆ ಒಂದು ಅರ್ಥ ಆಗುತ್ತೆ. ಆ ಫಸ್ಟ್ ಟೈಮ್ ಕಣ್ಣು ಓಪನ್ ಆಗುತ್ತೆ, ಹೃದಯ ಓಪನ್, ಕಿವಿ ಓಪನ್. ಓ, ಕುಟುಂಬ ಆಗಿದ ತಕ್ಷಣ ಏನಕ್ಕೆಪ್ಪ ನಾವು ಫ್ಯಾಕ್ಟ್ರಿಗಳು ಹೋಗಿ ಅವನ್ನ ಕಾಲು ಕೈ ಕಚ್ಚಿ ಮಾಡ್ತಾ ರಾಜಕಾರಣಿಗಳನ್ನ ಹೊರಟು ಅಳ್ತಾ ಇರೋದು? ಕುಟುಂಬ ಇರುವಾಗ ಗೊತ್ತಾಗುತ್ತೆ. ಕುಟುಂಬ ಮುಂದೆ ಒಂದು ದೇವರು ಕೂತ್ಕೊಂಡು ಬಿಡ್ತಾರೆ. ಕನೆಕ್ಟಿಂಗ್ ಲಿಂಕ್ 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 ಅದು ಲಿಂಕ್ ಕಟ್ ಮಾಡಿಬಿಟ್ಟು ಆಮೇಲೆ ಅಯ್ಯೋ ಹಾರ್ಟ್ ಅಟ್ಯಾಕ್, ಅಯ್ಯೋ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಇಲ್ಲ, ಪೈಪ್ ಲೈನ್ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಕಟ್ ಆಗಲ್ಲ. ಆ ಲಿಂಕ್ ಕಟ್ ಆಗಿದ್ದು ಈಗ ಡಾಕ್ಟ್ರದ್ದು ಮಾತ್ರನೇ ಚಾನ್ಸ್ ಸಾಯಿ. ಆ ಲಿಂಕ್ದ ಹೆಸರು ಏನು ಗೊತ್ತಾ? ಅಭಿಯುಕ್ತ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ. ಆವಾಗ ನಿಮ್ಗೆ ಗೊತ್ತಾಗ, ಓ ನೆಂಟ್ರುಗಳು, ಇಷ್ಟು ತಂಗ ನೆಂಟ್ರುಗಳು, ಯಾರಿಗೆ ಗೊತ್ತಾ, ನೆಂಟ್ರುಗಳ ಹತ್ರ ಮಾತಾಡಬೇಡಿ, ಮಾತಾಡಬೇಡಿ, ನೆಂಟ್ರುಗಳ ಹತ್ರ ನೋಡಬೇಡಿ, ನೋಡಬೇಡಿ, ಕಿತ್ತು ಎತ್ಕೊಂಡು ಹೋಗ್ತಾರೆ, ಕಿತ್ತಾಕೊಂಡು ಹೋಗಿ. ಏನು ನಿಮ್ಮ ಹತ್ರ ಇದೆ? ಬೆಳಗ್ಗೆಯಿಂದ ಎತ್ತಿದ ತಕ್ಷಣ ಬಡವರು ಬಡವರು ಫೂ ಬಡವರು ಬಡವರು ಹೇಳ್ತಾರೆ ಈ ನಾಯಿಗಳು. ನೆಂಟ್ರುಗಳು ಎತ್ಕೊಂಡು ಹೋಗ್ತಾರೆ, ನೆಂಟ್ರುಗಳೇ ಬೇರೆ ಒಂದು ನಾಯಿ. ಈ ನಾಯಿ ಸಂಪ್ರದಾಯ ಎಲ್ಲಿಂದ ಬಂದಿದ್ದು? ರಾಜಕಾರಣಿಗಳು ನಿಮ್ಮನ್ನ ರೂಲ್ ಮಾಡೋಕ್ಕೆ ಬಂದ ರಾಜಾಗಳು, ಆವಾಗ ರಾಜಾಗಳು, ಈಗ ಬೇರೆ ರೀತಿಯಲ್ಲಿ ಒಬ್ಬರು ಬಂದಿದ್ದು. ಅವರು ಯಾರು ಕಂಟ್ರೋಲ್ ಮಾಡ್ತಾರೆ ಗೊತ್ತಾ? ನಮ್ಮ ಥರ ಜನನ ಕಂಟ್ರೋಲ್ ಮಾಡ್ತಾರೆ, ಸ್ವಾಮೀಜಿಗಳನ್ನೇ ಗುರುಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ. ಬಾಯಿ ಮುಚ್ಚಿಲ್ಲ ಓಡ್ತೀನಿ ಕಳ್ಳ ಸ್ವಾಮೀಜಿಗಳು, ಅದು ತಗೊಂಡು ನಿಮ್ಮನ್ನು ಗುಲಾಮ ಮಾಡಿಬಿಡ್ತಾರೆ. ನೆಂಟ್ರುಗಳ ಹತ್ರ ಹೋಗ್ಬಿಡ, ಅಲ್ಲಿಂದ ಪೂಜಾರಿಗಳು ಸ್ಟಾರ್ಟ್ ಆಗಿದ್ದು. ನೆಂಟ್ರುಗಳು ಅಭಿಯುಕ್ತ ಕುಟುಂಬ, ಕುಟುಂಬ ಅರ್ಥ ಆಯ್ತು. ಅಭಿಯುಕ್ತ ಕುಟುಂಬ ಶಕ್ತಿ ಆಗ್ತದೆ. ಅಭಿಯುಕ್ತ ಕುಟುಂಬ ಶಕ್ತಿ ಆದರೆ ನಿಮಗೆ ವಂಶವೃಕ್ಷ ಸಿಗ್ತದೆ. ವಂಶವೃಕ್ಷನೇ ದೇವರು. ವಂಶವೃಕ್ಷನೇ 800 acres, 1000 acres ಭೂಮಿ. ಅದನ್ನೇ ಕಲೆಗಳು, ಭರತನಾಟ್ಯಮ್, ಆ ಆಟ, ಈ ಆಟ, ಸಂಗೀತ, ಕರ್ನಾಟಕ ಮ್ಯೂಸಿಕ್, ವೆರೈಟೀಸ್, ಊಟಗಳು, ನಮ್ಮದು ಮದ್ಯ, ಗೀತೆ, ಏನೇನು ಮಾಡ್ತಾರೆ. ನಮಗೆ ಜ್ವರ ಅನ್ನೋ ಒಂದು ವಿಷಯ ಬರಬೇಕು. ಆ ಕುಟುಂಬದಲ್ಲಿ ಡಾಕ್ಟರ್ಗಳು ಇರ್ತಾರೆ, ಇಂಜಿನಿಯರ್ಗಳು ಇರ್ತಾರೆ, ರಾಜಕಾರಣಿಗಳು ಇರ್ತಾರೆ, ಸ್ವಾಮೀಜಿಗಳು ಇರ್ತಾರೆ. ನಿಮ್ಗೆ ಯಾಕೆ ಆಚೆ ಹೋಗಬೇಕು? ಅದು ಬಿಟ್ಟರೆ ಯಾವ ನಾಯಿ ಹಿಂದೆ ಹೋಗ್ತಾರೆ? ಚಿಲ್ಲರ ದುಡ್ಡಿಗೆ, ಚಿಲ್ಲರ ದುಡ್ಡು ತಗೊಳ್ಳಿ ಪರವಾಗಿಲ್ಲ, ಅದು ಸ್ಯಾಲರಿನ ಆ ಚಿಲ್ಲರ ದುಡ್ಡು ತಗೊಂಡು ಮನೆ ಬರುವಾಗ ಮನೆ ಕೆಲಸ ಮಾಡಬೇಕು, ಹೋಮ್ವರ್ಕ್ ಮಾಡಬೇಕು. ಆವಾಗ ಗೊತ್ತಾಗ ಆ ಕುಟುಂಬ ಅದು ಹೇಳ್ತಾ ಇರೋದು ಪ್ರೂನಿಂಗ್ ದ ಟ್ರೀಸ್. ಆವಾಗ ನೀವು ಅಲ್ಲಿ ಹೋದರೆ ಕೂಡಿ, ಅಭಿಯುಕ್ತ ಕುಟುಂಬ ಹೋದರೆ ಕೂಡಿ ನಿಮಗೆ ಭಯ ಆಗಲ್ಲ. ಈಗ ಅಭಿಯುಕ್ತ ಕುಟುಂಬದಲ್ಲಿ ನೆಂಟ್ರುಗಳ ಹತ್ರ ಹೋದರೆ ಬರೀ ಕೆಟ್ಟದ್ದು ಮಾತ್ರ ಮಾತಾಡ್ತೀವಿ. ಅಯ್ಯೋ, ನೀವು ಆ ಜಮೀನು ಕೊಟ್ಟರೆ ನಿಮ್ಮ ತಾಯಿ ಹಂಗೆ ಹಿಂಗೆ, ನೀವು ಸಿಸ್ಟರ್ ಇಟ್ಕೊಂಡು ಹೋಗ್ತೀರಲ್ಲ ಮೆತ್ತಿ ಕಟ್ ಮಾಡ್ತಾರೆ. ನಿಮ್ಮ ಕುಟುಂಬ ಶಕ್ತಿ ಆದರೆ ಅಲ್ಲಿ ಕಟ್ಟಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಅದು ಕುಟುಂಬ ಶಕ್ತಿ ಮಾಡೋಕ್ಕೆ ಅಭಿಯುಕ್ತ ಕುಟುಂಬದಲ್ಲಿ ವಂಶ ವೃಕ್ಷ ಬರುತ್ತಾರೆ. ಇಷ್ಟು ಆದರೆ ಶಕ್ತಿ, ಇಷ್ಟು ಆದರೆ ಸತ್ಯ.
ಇಷ್ಟ ಆದರೆ ದೇವರು ಅದನ್ನಲ್ಲಿ ಇರುತ್ತೆ. ದಿ ಪೀಪಲ್ಸ್ ವೆಲ್ ಸಾರಿ ಟು ಸಿ ದ ಓಲ್ಡ್ ಟೀಚರ್ ವರ್ಕಿಂಗ್ ಸೊ ಹಾಟ್, ಬಟ್ ದೇ ನ್ಯೂ ಹಿ ವುಡ್ ನಾಟ್ ಲಿಸನ್ ಟು ದ ಅಡ್ವೈಸ್ ಟು ಸ್ಟಾಪ್, ಸೊ ದೇ ಹಿಡ್ ದೇ ವೇಸ್ ಟೂಲ್ಸ್. ಮಕ್ಕಳೇನು ಮಾಡಿದ್ದು, ಏ ಅಪ್ಪ ಹತ್ರ ಈ ಗುರುಕುಲ ಹತ್ರ ಮಾತು ಹೇಳಿದ್ರೆ ಅರ್ಥ ಆಗಲ್ಲ, ಅವರು ಹಳೆ ಜನ ಥೂ, ನಾವು ನೋಡಿದ ನಾವು ಗ್ರ್ಯಾಜುಯೇಟ್ ಆಗಿದ್ದು, ಪೋಸ್ಟ್ ಗ್ರ್ಯಾಜುಯೇಟ್ ಎಮ್ ಬಿ ಆಗಿದ್ದು, ಸಾಫ್ಟ್ವೇರ್ ಇಂಜಿನಿಯರ್, ತಂದೆ ತಾಯಿಗೆ ವಿದ್ಯಾಭ್ಯಾಸ ಇದು ಇಲ್ಲಿಟ್ರೇಟ್, ಅವ್ರಿಗೇನು ಗೊತ್ತಿಲ್ಲ, ನಮ್ದು ಸಂಪ್ರದಾಯನೇ ಸರಿ ಹೇಳ್ಬಿಟ್ಟು ಇವರಿಂದ ಅವ್ರದ್ದು ಸಂಪ್ರದಾಯಗಳು ಕಟ್ ಮಾಡಿಬಿಟ್ಟು ಮುಚ್ಚಿಟ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದು. ಯಾರು ಮಕ್ಕಳು ಟೀಚರು ಯಾವಾಗ ಗಾರ್ಡನಿಗೆ ಹೋಗಿ ಕೆಲಸ ಮಾಡುವಾಗ ಆ ಸಾಮಗ್ರಿಗಳನ್ನ ಮುಚ್ಚಿಟ್ಕೊಂಡಿದ್ದು, ಮೀನ್ಸ್ ಸಂಸ್ಕೃತಿಗಳು ನೆಂಟರುಗಳು ಕರ್ಕೊಂಡು ಬಂದಿದ್ದೆಲ್ಲ ಮುಚ್ಚಿಟ್ಕೊಂಡಿದ್ದು.